40% कमीशन आरोप होत्तले मत्तोंदु विवाद केळि बर्ता इदे। सरकार हण बिडुगडे माडिद्रु ससा कंपनी पंगनामा हाकिदे। सरकार 40% कमीशन आरोप होत्तले मत्तोंदु विवाद केळि बंदिदे। सरकार हण बिडुगडे माडिद्रु कूड़ा सासा कंपनियिंद पंगनामा हाकलागिदे। आरु वर्षगळिंद बिल पडेयलु परदाड्ता इद्दारे कॉन्ट्राक्टर सुरेश। 2017 रल्ली नंदी बेट्टद 5.5 किलोमीटर रस्ते अगलीकरण कामगारी नडेदिदे। इन 1.7 कोटि वेच्चदल्ली रस्ते अगलीकरण कामगारिगे वर्क आर्डर कूड़ा बंदिरुवंतद्दु। इन्नु निगदित समयक्के कामगारी पूर्णगोंड्रु पेमेंट मात्र आगिल्ल। सो पेमेंट कोट्टिल्ल अन्नो आरोप इदीग केळि बर्ता इरुवंतद्दु। सरकार हण बिडुगडे माडिद्रु कूड़ा सासा कंपनी हण कोट्टिल्ल, सासा कंपनी नमगे पंगनाम हाकिदे अन्नो आरोप इदीग केळि बंदिरुवंतद्दु। ಸಿಗಾಗ್ಲೇ ಸರ್ಕಾರದ ಮೇಲೆ 40% ಕಮಿಷನ್ ಆರೋಪ ಎಲ್ಲಾ ಕಡೆ ಚರ್ಚೆಗೀಡಾಗ್ತಾ ಇರುವಂತದ್ದು। ಸೋ ಈ ಬೆನ್ನಲ್ಲೇ ಇದೀಗ ಮತ್ತೊಂದು ವಿವಾದ ಶುರುವಾಗಿದೆ। ಸರ್ಕಾರದಿಂದ ಹಣ ಬಿಡುಗಡೆ ಆಗಿದ್ರೂ ಕೂಡ ಈ ಸಾಸಾ ಕಂಪನಿ ನಮಗೆ ಹಣವನ್ನ ಕೊಟ್ಟಿಲ್ಲ ಅನ್ನೋ ಆರೋಪ ಕೇಳಿ ಬರ್ತಾ ಇರುವಂತದ್ದು। ಇನ್ನು ಪೇಮೆಂಟ್ ಗಾಗಿ ಸತಾಯಿಸ್ತಾ ಇರುವ ಸಾಸಾ ಸ್ಟೋನ್ ಪ್ರೈವೇಟ್ ಲಿಮಿಟೆಡ್ ಕಂಪನಿ ಎರಡು ಕಂತಲ್ಲಿ 25 ಲಕ್ಷ ಹಣವಷ್ಟೇ ನೀಡಿ ಕೈ ತೊಳೆದುಕೊಂಡ ಸಾಸಾ ಕಂಪನಿ। ಇನ್ನು ಬಾಕಿ ಮೊತ್ತವನ್ನ ಕೇಳಿದ್ರೆ ರಾಜಕೀಯ ನಾಯಕರ ಹೆಸರಲ್ಲಿ ಪದೇ ಪದೇ ಧಮಕಿಯನ್ನ ಹಾಕ್ತಿದ್ದಾರಂತೆ। 1.7 ಕೋಟಿ ಪ್ರಾಜೆಕ್ಟ್ ನಲ್ಲಿ ಇದುವರೆಗೂ ಕೈಗೆ ಸಿಕ್ಕಿರೋದು ಬರಿ 35 ಲಕ್ಷ ರೂಪಾಯಿ ಮಾತ್ರ ಅಂತ ಆರೋಪವನ್ನ ಮಾಡುತ್ತಿದ್ದಾರೆ। ಇನ್ನು 6 ವರ್ಷದಿಂದ ಗುತ್ತಿಗೆದಾರನ ಅಲೆದಾಟ ಸಾಸಾ ಕಂಪನಿ ಚಲ್ಲಾಟ। यस पेमेंट गागी सासा स्टोन प्राइवेट लिमिटेड इदीग सतायिस्ता इदे। एरडु कंतल्ली 25 लक्ष हणवष्टे नीडी इदीग सासा कंपनी कई तळेदुकोंडिदे। बाकी मोत्तवन्न एनादरू केळक होद्रे राजकीय नायकर हेसरल्ली पदे पदे धमकियन्न हाक्तिद्दारंते। ओट्टु ई प्रोजेक्ट गे सरकारदिंद 1.7 कोटि घोषणे आगिरुवंतद्दु। इष्टु हणवन्न सरकार बिडुगडे माडिरुवंतद्दु। बट इवर कैगे सिक्किरोदु बरी 35 लक्ष। इन्नु 2018 रल्ली कंपनी माराट आगिदे। हळे बिल क्लियर माडल्ल, हळे बिल्गू ननगू संबंध इल्ल अंत हेळ्तिद्दारंते मालिक। कंपनी मालिकरिंद गुत्तिगेदार सुरेश जीव बेदरिकेय धमकि। यस हळे मालिकर कॉन्ट्राक्ट गू ननगू यावुदे संबंध इल्ल, ननगू अदक्कू यावुदे संबंध इल्ल अंत निर्लक्ष्यवन्न तोर्ता इद्दारे। इन्नु कंपनी मालिकरिंद गुत्तिगेदार सुरेश गे जीव बेदरिकेय धमकियन्न हाक्तिद्दारे। यस 2018 रल्ली ई कंपनी माराट आगिदे। हळे बिल अन्न नावु क्लियर माडोदिल्ल, हळे बिल्गू ननगू यावुदे संबंध इल्ल अंत ईग होस मालिक हेळ्तिद्दानंते। सो कंपनी मालिकरिंद इदीग गुत्तिगेदार सुरेश गे जीव बेदरिकेयन्न हाक्तिद्दारे, जीव बेदरिकेय धमकियन्न हाक्तिद्दारे। इन्नु हळे मालिकर ननगे अंद्रे हळे मालिकन कॉन्टाक्ट कूड ननगे इल्ल, सो अवर कॉन्टाक्ट गू ननगे सिगोदिल्ल अंत निर्लक्ष्यवन्न तोरिस्ता इद्दारे। सो कंपनी मालिकरिंद गुत्तिगेदार सुरेश गे जीव बेदरिकेय धमकि कूड हाक्ता इरुवंतद्दु। ओंदु कडे गुत्तिगेदार सुरेश सालु सालु आरोपगळन्नु माड्ता इद्दारे। टोटल 1.7 कोटि प्रोजेक्ट नल्लि नमगे कैगे सिक्किरोदु केवल 35 लक्ष अष्टे अंत हेळ्तिद्दारे।
ಲಕ್ಷ್ಮೀಪತಿ ಅಂತ ಒಬ್ಬ ಇಂಜಿನಿಯರ್ ಇದ್ರು ನಮಗೆ ಪರಿಚಯಸ್ಥರು. ಅವರು ಫೋನ್ ಮಾಡಿಬಿಟ್ಟು ಕರೆದ್ಬಿಟ್ಟು ಹಿಂಗೆ ಸಾಸಾ ಕಂಪ್ನಿಯಲ್ಲಿ ಕೆಲಸಗಳು ಸ್ಯಾಂಕ್ಷನ್ ಮಾಡಿದ್ದಾರೆ, ಕೆಲಸಗಳಿದ್ದಾವೆ ಸಿವಿಲ್ ವರ್ಕು, SSTPಯಿಂದ ಸ್ಯಾಂಕ್ಷನ್ ಆಗಿರೋವರ್ಕು ಅವ್ರ ಕಂಪ್ನಿಲಿ ತೊಗೊಂಡಿದ್ದಾರೆ ಒಂದು ಸುಮಾರು ಕೋಟಿ ಹೇಳ್ತೀನಿ, ಅದರಲ್ಲಿ ಒಂದು ವರ್ಕ್ ಕೊಡಿಸ್ತೀನಿ ನೀವು ಮಾಡಿ ಅಂತಂದರು. ನಾವು ಸರಿ ಸರ್ ಅಂತ ಹೋಗಿ ಅವ್ರ ಕಂಪ್ನಿಲಿ ಮಾತಾಡಿ ಸಾಸಾ ಕಂಪ್ನಿಯವ್ರ ಹತ್ರ ಪೀಸ್ ವರ್ಕ್ ಕೊಟ್ಟರು ನಮಗೆ. ನಂದಿಯಿಂದ ಕಾರಳ್ಳಿ ಗೇಟ್ವರೆಗೂ ರಸ್ತೆ ವೈಡ್ನಿಂಗ್ ಮಾಡೋದು ಎರಡು ಕಡೆಯೂ ಆ ಕೆಲಸ ನಮಗೆ ಪೀಸ್ ವರ್ಕ್ ಕೊಟ್ಟರು. ಪೀಸ್ ವರ್ಕ್ ಪ್ರಕಾರ ನಾವು ಮೂರ್ನಾಲ್ಕು ತಿಂಗಳಿಗೆ ಕೆಲಸ ಮಾಡಿ ಮುಗಿಸ್ತೀವಿ. ಆಮೇಲೆ ಪೇಮೆಂಟ್ ವಿಚಾರ ಬಂದಾಗ ನಾವು 1 crore 7 lakh ಬಿಲ್ ಕೊಟ್ಟಿದ್ದೆ, ಅದರಲ್ಲಿ ಬರೀ 25 lakh ಕಾಸು ಕೊಟ್ಟರು, 1 lakh ಒಂದು ಸಲ 15 lakh ಕೊಟ್ಟರು, ಒಂದು ಸಲ 10 lakh ಕೊಟ್ಟರು. ಮೆಟೀರಿಯಲ್ಗೆ ನಾನೊಂದು 35-40 lakh ಕಾಸು ಕೊಡಬೇಕಾಯಿತು. ನಾವು ಕ್ರೆಷರ್ಗಳವರೆಗೆ ನಾವೇ ಕೊಟ್ಕೊಂತೀವಿ ಅಂತ ಕಂಪ್ನಿಯವರು ವಹಿಸ್ಕೊಂಡು ಅವರು ನಮ್ಗೆ ಕ್ಲಿಯರ್ ಮಾಡಿದ್ರು. PWDನವ್ರದ್ದು SSTP ಕೊಟ್ಟಿದ್ರು, SSTPಯಿಂದ ಸಾಸಾ ಕಂಪ್ನಿಗೆ ಟೆಂಡರ್ ಆಗಿತ್ತು 2016-17 ಟೆಂಡರ್ ಆಗಿದ್ಮೇಲೆ ನಮಗೆ ಕರೆದ್ಬಿಟ್ಟು ಪೀಸ್ ವರ್ಕ್ ಕೊಟ್ಟರು ಕಂಪ್ನಿ ಕಡೆಯಿಂದ, ಸಬ್ ಕಾಂಟ್ರಾಕ್ಟ್ ಕೊಟ್ಟರು. ಸಬ್ ಕಾಂಟ್ರಾಕ್ಟ್ನಲ್ಲಿ ನಾ ಮಾಡಿದ ಕೆಲಸ 1 crore 8 lakh ಸಿಬಗೆ ಮತ್ತಷ್ಟು ಡೀಟೇಲ್ಸ್ ಕೊಡಲಿದ್ದಾರೆ ನಮ್ಮ ಪ್ರತಿನಿಧಿ ಮಂಜುನಾಥ್. ಈಗ ಸರ್ಕಾರದ ಮೇಲೆ ಆಲ್ರೆಡಿ 40% ಕಮಿಷನ್ ಆರೋಪ ಇದೆ, ಈ ಹೊತ್ತಲ್ಲೇ ಈಗ ಮತ್ತೊಂದು ವಿವಾದ ಕೇಳಿ ಬರ್ತಾ ಇರುವಂತದ್ದು. ಸೊ ಸರ್ಕಾರ ಹಣ ಬಿಡುಗಡೆ ಮಾಡಿದ್ರು, ಸಾಸಾ ಕಂಪನಿ ನಮಗೆ ಪಂಗನಾಮ ಹಾಕಿದೆ ಅಂತ ಗುತ್ತಿಗೆದಾರ ಆರೋಪ ಮಾಡಿದ್ದಾರೆ. ಏನಿದು, ಏನೀ ಕುರಿತಾಗಿ ಮತ್ತಷ್ಟು ಡೀಟೇಲ್ಸ್? ಮಧುಮಾಲ, ಈ ಗುತ್ತಿಗೆದಾರರ ಅಮೌಂಟ್ ಬಾಕಿ ಮತ್ತು ಪಾವತಿಗಾಗಿ ಸಾಕಷ್ಟು ಹೋರಾಟಗಳಾಗ್ತಾ ಇದ್ದಾವೆ. BBMP ಆಗ್ಬೋದು, ಸಾಕಷ್ಟು ಇಲಾಖೆಗಳಲ್ಲಿ ಕೆಲಸ ಮಾಡುವಂತ ಗುತ್ತಿಗೆದಾರರಿಗೆ ಹಣ ಬಿಡುಗಡೆ ಆಗಿಲ್ಲ ಎನ್ನುವಂತ ನಿಟ್ಟಿನಲ್ಲಿ ಹೋರಾಟಗಳಾಗ್ತಾ ಇದಾವೆ. ಜೊತೆಗೆ 40% ಕಮಿಷನ್ ಕೊಡಬೇಕು ಎನ್ನುವಂತ ನಿಟ್ಟಿನಲ್ಲಿ ಸರ್ಕಾರದ ಸೇರಿದಂತೆ ಸರ್ಕಾರಿ ಅಧಿಕಾರಿಗಳ ವಿರುದ್ಧವಾಗಿ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ರು. ಇದರ ಬೆನ್ನಲ್ಲೇ ಇದೀಗ ಬರೋಬ್ಬರಿ 6-7 ವರ್ಷಗಳ ಕಾಲ ಒಬ್ಬ ಗುತ್ತಿಗೆದಾರ ಕೆಲಸ ಮಾಡಿರುವಂತಹ ಹಿನ್ನೆಲೆಯಲ್ಲಿ, ನಿಯತ್ತಾಗಿ ಕೆಲಸ ಮಾಡಿರುವಂತಹ ಹಿನ್ನೆಲೆಯಲ್ಲಿ ತಾನು ಮಾಡಿದಂತಹ ಕಾಮಗಾರಿಗೆ ಬಾಕಿ ಮೊತ್ತಕ್ಕಾಗಿ ಅಲೆದಾಡುವಂತಹ ಪರಿಸ್ಥಿತಿ ಇದೀಗ ನಿರ್ಮಾಣ ಆಗಿರುವಂಥದ್ದು. ಚಿಕ್ಕಬಳ್ಳಾಪುರ ತಾಲೂಕಿನ ನಂದಿ ಗಿರಿಧಾಮದಿಂದ ಕಾರಳಿ ಕ್ರಾಸ್ವರೆಗೂ ಕೂಡ ಒಂದು ರಸ್ತೆ ಕಾಮಗಾರಿ ಸಂಬಂಧಪಟ್ಟಾಗೆ ಕೆಲಸವನ್ನ ಇವರು ಗುತ್ತಿಗೆ ಪಡೆದುಕೊಂಡಿರ್ತಾರೆ. ಗುತ್ತಿಗೆ ನೇರವಾಗಿ ಪಡೆದುಕೊಂಡಿರಲ್ಲ, ಎರಡನೇ ಕೈ ಎನ್ನುವಂತಹ ನಿಟ್ಟಿನಲ್ಲಿ ಗುತ್ತಿಗೆ ಪಡೆದುಕೊಂಡಿರ್ತಾರೆ. ಈ ಒಂದು ಗುತ್ತಿಗೆದಾರನಿಗೆ ಸಾಸಾ ಕಂಪ್ನಿ ಮೂಲಕ ಅಮೌಂಟ್ ಗಳನ್ನ ಬಿಡುಗಡೆ ಮಾಡಬೇಕು ಎನ್ನುವಂತ ನಿಟ್ಟಿನಲ್ಲೂ ಕೂಡ ಅಗ್ರಿಮೆಂಟ್ ಕೂಡ ಆಗಿರುತ್ತೆ. ಈ ಸಾಸಾ ಕಂಪನಿ ಇವರಿಗೆ ಗುತ್ತಿಗೆ ವಹಿಸಿ ಕೆಲಸವನ್ನು ಕೂಡ ಕಾಮಗಾರಿ ಕಂಪ್ಲೀಟ್ ಮಾಡಿಕೊಂಡು ಕೆಲಸವನ್ನು ಕೂಡ ಕಂಪ್ಲೀಟ್ ಮಾಡಿಕೊಡ್ತಾರೆ. ಇವರು ಎರಡು ಅವಧಿಯಲ್ಲಿ ಅಂದ್ರೆ ಒಂದು ಬಾರಿ 15 lakh, ಇನ್ನೊಂದು ಬಾರಿ 10 lakh ಎನ್ನುವಂತ ನಿಟ್ಟಿನಲ್ಲಿ ಬಿಡುಗಡೆ ಮಾಡಿ ಹಂತ ಹಂತವಾಗಿ ಬಿಡುಗಡೆ ಮಾಡ್ತಾರೆ. ಆದ್ರೆ ಇವರು 1.5 crore ಸರಿ ಸುಮಾರು 1.5 crore ಕೂಡ ಕಾಮಗಾರಿ ಮಾಡಿ ಉಳಿದಂತಹ ಬಾಕಿ ಹಣವನ್ನ ಸಾಸಾ ಕಂಪನಿ ಮೂಲಕ ಕೇಳಕ್ಕೆ ಹೋದ್ರೆ ಇವತ್ತು ಬಾ ನಾಳೆ ಬಾ ಎನ್ನುವಂತ ನಿಟ್ಟಿನಲ್ಲಿ ಕಳೆದ 6 ವರ್ಷಗಳಿಂದ ಇವರನ್ನ ಅಲಿಸುವಂತ ಕೆಲಸ ಆ ಸಾಸಾ ಕಂಪನಿ ಮಾಡ್ತಾ ಇದೆ ಎನ್ನುವಂತ ನಿಟ್ಟಿನಲ್ಲಿ ಈಗೇನು ನಮ್ಮ ಮಾಧ್ಯಮದ ಬಳಿ ಏನು ಇವರು ಸುರೇಶ್ ಎನ್ನುವಂತ ವ್ಯಕ್ತಿ ಆರೋಪ ಮಾಡ್ತಿದ್ದಾರೆ. ಸದ್ಯ ಈ ಒಂದು ಕಂಪನಿ ವಿಚಾರವಾಗಿ ಕಾಂಟ್ಯಾಕ್ಟ್ ಅನ್ನ ಮಾಡಿ ನಾವು ಕೂಡ ಅವರನ್ನ ಪ್ರಶ್ನೆ ಮಾಡಿದ್ರೆ, ಇಲ್ಲ ಈ ಒಂದು ಕಂಪನಿ 2016 ಏನು ನಮಗೆ ಗುತ್ತಿಗೆ ಈ ಒಂದು ಆರೋಪದಾರರಿಗೆ ಗುತ್ತಿಗೆ ಕೊಟ್ಟಿತ್ತು. ಸದ್ಯ 2018 ಬೇರೆ ಕಂಪನಿಯವರ ಮಾಲೀಕರಿಂದ ನನಗೆ ಹ್ಯಾಂಡ್ ಓವರ್ ಆಗಿದೆ. ಆದ್ರೆ 2018 ನನಗೆ ಹ್ಯಾಂಡ್ ಓವರ್ ಆಗಿರೋ ಕಾರಣದಿಂದ ಬಿಲ್ಗಳೆಲ್ಲ ಅವರು ಕ್ಲಿಯರ್ ಮಾಡಿರ್ತಾರೆ ಎನ್ನುವಂತ ರೀತಿಯಲ್ಲಿ ಮಾಲೀಕರು ಕೂಡ ಉತ್ತರವನ್ನ ಕೊಡ್ತಿರುವಂತದ್ದು. ಆದ್ರೆ ಇಲ್ಲಿ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ, ಬಾಕಿ ಮೊತ್ತವನ್ನ ಕೇಳಲಿಕ್ಕೆ ಹೋದ್ರೆ ಇದಕ್ಕೆ ಅನ್ವಯ ಆಗೋದಿಲ್ಲ, ನನಗೆ ಇದಕ್ಕೆ ಯಾವುದೇ ಸಂಬಂಧ ಇಲ್ಲ, ಬೇಕಾದ್ರೆ ಕೂತು ಮಾತನಾಡುವಂತ ಕೆಲಸ ಆಗತ್ತೆ. ಆದ್ರೆ ಬಾಕಿ ಇರುವಂತ ದುಡ್ಡನ್ನ ನಾನು ಕೊಡ್ಲಿಕ್ಕೆ ಆಗಲ್ಲ, ಯಾಕಂದ್ರೆ ಆ ಒಂದು ಈ ಹಿಂದೆ ಇದ್ದಂತಹ ಮಾಲೀಕರ ಕಾಂಟ್ಯಾಕ್ಟ್ ಕೂಡ ನನಗೆ ಸಿಗ್ತಾ ಇಲ್ಲ ಎನ್ನುವಂತ ರೀತಿಯಲ್ಲಿ ಕೇವಲ ಬೂಟಾಟಿಕೆ ಮಾತನ್ನ ಹೇಳ್ತಿರುವಂಥದ್ದು ಈ ಒಂದು ಕಂಪ್ನಿ ಪ್ರಸ್ತುತ ಇರುವಂತಹ ಮಾಲೀಕ. ಆದ್ರೆ ಹಳೆಯ ಕಾಂಟ್ಯಾಕ್ಟ್ ಅನ್ನ ಕೊಡಿ, ಈ ಒಂದು ಮೋಸವಾಗಿರುವಂತಹ ಗುತ್ತಿಗೆದಾರನಿಗೆ ದುಡ್ಡು ಕೊಡಿಸುವಂತ ಕೆಲಸ ಆದ್ರೂ ಮಾಡಿ ಎನ್ನುವಂತ ರೀತಿಯಲ್ಲಿ ಅದನ್ನ ಪ್ರಶ್ನೆ ಮಾಡಿದ್ರೆ ಅದಕ್ಕೂ ಕೂಡ ಈಗಿರುವಂತಹ ಮಾಲೀಕ ಸರಿಯಾದಂತಹ ಉತ್ತರ ಕೊಡ್ತಾ ಇಲ್ಲ. ಒಟ್ಟಾರೆ ಹೇಳ್ಬೇಕಂತಂದ್ರೆ ಕಾಮಗಾರಿ ಮಾಡಿ ಕೆಲಸ ಸಂಪೂರ್ಣ ಆಗಿದ್ರು ಕೂಡ ಈ ಗುತ್ತಿಗೆದಾರರಿಗೆ ಬರುವಂತಹ ಮೊತ್ತವನ್ನ ಕೊಡ್ಲಿಕ್ಕೆ ಯಾರು ಕೂಡ ಮುಂದಾಗ್ತಾ ಇಲ್ಲ. ಮಾಲೀಕನನ್ನ ಕೇಳಿದ್ರೆ ಅವರು ಕೂಡ ಸರಿಯಾದಂತಹ ಉತ್ತರವನ್ನ ಕೊಡ್ತಾ ಇಲ್ಲ. ಹೀಗಾಗಿ ತಲೆ ಮೇಲೆ ಕೈಯೊತ್ತು ಕೂರುವಂತಹ ಪರಿಸ್ಥಿತಿ ಈ ಗುತ್ತಿಗೆದಾರನಿಗೆ ಬಂದಿರುವಂತ. ಒಟ್ಟಾರೆ ಹೇಳ್ಬೇಕಂದ್ರೆ ಗುತ್ತಿಗೆದಾರರಿಗೆ ರಾಜ್ಯದಲ್ಲಿ ಕೆಲಸವನ್ನ ಮಾಡಿ ಕಂಪ್ಲೀಟ್ ಆಗಿ ಅಮೌಂಟ್ ಅನ್ನ ಹೋರಾಟ ತಗೊಂಡ್ಕೊಳ್ಳಿಕ್ಕೆ ಹೋರಾಟವನ್ನ ಒಂದ್ ಕಡೆ ಆದ್ರೆ 6-7 ವರ್ಷಗಳಿಂದ ನಿಯತ್ತಾಗಿ ಕೆಲಸ ಮಾಡಿ ಕೆಲಸವನ್ನ ಕಂಪ್ಲೀಟ್ ಮಾಡಿ ಸರ್ಕಾರ ಬಿಡುಗಡೆ ಮಾಡಿರುವಂತ ಮೊತ್ತವನ್ನೇ ವಾಪಸ್ ಪಡ್ಕೊಳ್ಬೇಕು ಎನ್ನುವಂತ ನಿಟ್ಟಿನಲ್ಲಿ ಹೋರಾಟ ಮಾಡ್ತಿದ್ರು.
ಗುತ್ತಿಗೆ ಪಡೆದುಕೊಂಡಿರುವಂತ ಸಾಸಾ ಕಂಪನಿ ಈಗ ಸಾಸಾ ಕಂಪನಿ ಇವರಿಗೆ ಮೋಸ ಮಾಡಿದೆ ಅನ್ನುವಂತ ರೀತಿಯಲ್ಲಿ ಇದೀಗ ಮತ್ತೊಂದು ಪ್ರಶ್ನೆ ಇಲ್ಲಿ ಉದ್ಭವ ಆಗಿರುವಂತದ್ದು ಮಧುಮಾಲ ಎಸ್ ಥ್ಯಾಂಕ್ ಯು ಮಂಜುನಾಥ್ ನಿಮ್ಮೆಲ್ಲ ಮಾಹಿತಿಗಾಗಿ ಒಟ್ಟಾರಿಯಾಗಿ ಈಗ ಇರುವಂತಹ ಹೊಸ ಮಾಲೀಕ ಹೇಳ್ತಾ ಇರೋದಿಷ್ಟೇ ಹಳೆ ಬಿಲ್ಗೂ ನನಗೂ ಸಂಬಂಧ ಇಲ್ಲ ಅದಕ್ಕೂ ನನಗೂ ಯಾವುದೇ ಸಂಬಂಧ ಇಲ್ಲ ಅಂತ ಹೇಳ್ತಿದ್ದಾನೆ ಇನ್ನೊಂದು ಕಡೆ ಗುತ್ತಿಗೆದಾರರ ಮೇಲೆ ಜೀವ ಬೆದರಿಕೆಯ ಧಮಕಿ ಕೂಡ ಹಾಕ್ತಾ ಇರುವಂತದ್ದು ಹೋಗ್ಲಿ ಹಳೆ ಮಾಲೀಕರ ಕಾಂಟ್ಯಾಕ್ಟ್ ನಂಬರ್ ಆದರೂ ಕೊಡಿ ಅಂದರೆ ಅದು ಕೂಡ ಕೊಡೋದಿಲ್ಲ ಅಂತ ನಿರ್ಲಕ್ಷ್ಯವನ್ನು ತೋರ್ತಿದ್ದಾರೆ ಅಂತ ಇದೀಗ ಗುತ್ತಿಗೆದಾರ ಆರೋಪವನ್ನು ಮಾಡ್ತಿದ್ದಾರೆ ಪ್ರತಿಕ್ಷಣದ ಸುದ್ದಿಗಾಗಿ ಜಿ ಕನ್ನಡ ನ್ಯೂಸ್ ಆ್ಯಪ್ ಡೌನ್ಲೋಡ್ ಮಾಡಿ ಲೈವ್ ಟಿವಿ ಲೇಟೆಸ್ಟ್ ಅಪ್ಡೇಟ್ಸ್ ಎಂಟರ್ಟೈನ್ಮೆಂಟ್ ಲೈಫ್ ಸ್ಟೈಲ್ ಟೆಕ್ನಾಲಜಿ ಸುದ್ದಿ ನಿಮ್ಮ ಅಂಗೈಯಲ್ಲಿ